ನಮಸ್ಕಾರ, ನನ್ನ ಹೆಸರು ಮಂಜುನಾಥ್. ನಾನು ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಸೊ ಟೈಮ್ ರಾತ್ರಿ 1 ಗಂಟೆ ಆಗ್ತಾ ಬಂತು. ಇನ್ನು 6 ನಿಮಿಷ ಇದೆ. ಆ್ಯಕ್ಚುಲಿ ಇವಾಗ 5 ನಿಮಿಷ ಇದೆ. ಈಗ ತಾನೇ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಇದು ನೆಕ್ಸ್ಟ್ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋ ಮೋಟೋ ವ್ಲಾಗ್ ಸೆಟಪ್ದು ಟ್ರಯಲ್ ಮಾಡೋಣ ಅಂತಿದ್ದೀನಿ. ಸೊ ಇಲ್ಲಿ ನೋಡಿ, ಸೊ MC ಹಾಕಿ ಇದು ಮೌಂಟ್ ಎಲ್ಲ ಕೂರಿಸಿದ್ದೀನಿ. ಇದು 3ನೇ ಸಲ ಕಿತ್ತು ಹಾಕಿರೋದು. ಸೊ ಇಲ್ಲೊಂದಿದೆ, ಅದಕ್ಕೆ ಮುಂಚೆ ಹಾಕಿದ್ದು ಇಲ್ಲಿದೆ. ಕ್ಲೀನಾಗಿ ಕಿತ್ತಿ ಮತ್ತು ಇದು ಹಾಕಿದ್ದು, ಇದು ಕಿತ್ತಾದ್ಮೇಲೆ ಇದು ಹಾಕಿದ್ದು. ಸೊ ಇದಕ್ಕೆ ಈ ಮೌಂಟ್ ಏನಿದೆಯಲ್ಲ, ಜೆ ಮೌಂಟ್, ಅದು ಹೋಯ್ತು. ಸೊ ಈ ಜೆ ಮೌಂಟ್ಗೆ ನಮ್ಮ ಆ್ಯಕ್ಷನ್ ಕ್ಯಾಮ್ರಾ ಫಿಕ್ಸ್ ಮಾಡಬೇಕಾಗುತ್ತೆ. ಸೊ ನನ್ನ ಹತ್ರ ಬಂದು DJI Osmo ಆ್ಯಕ್ಷನ್ ಇದೆ. ಸೊ ಅದನ್ನು ಜೆ ಮೌಂಟ್ಗೆ ಫಿಕ್ಸ್ ಮಾಡಿ ಸ್ಕ್ರೂ ಟೈಟ್ ಮಾಡಬೇಕು. ನನಗೆ ಲೈಟಾಗಿ ಫೀವರ್, ಕಾಫ್ ಇದೆ, ಅದಕ್ಕೆ ವಾಯ್ಸ್ ಸ್ವಲ್ಪ ಬ್ಲಾಕ್ ಆಗಿದೆ. ಸೊ ಇಲ್ಲಿ ಕ್ಯಾಮ್ರಾ ಮೌಂಟ್ ಆಯಿತು. ಕ್ಯಾಮ್ರಾ ಮೌಂಟ್ ಆದಮೇಲೆ ಸೊ ನಮಗೆ ಆಡಿಯೋ ಒಂದು ಸೆಟಪ್ ಮಾಡ್ಕೋಬೇಕು. ಸೊ ಈ ಆಡಿಯೋ ಸೆಟಪ್ ಮಾಡೋಕ್ಕೆ DJI ಆ್ಯಕ್ಷನ್ ಕ್ಯಾಮ್ರಾಗೆ 2 ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ. ಇದೊಂದು ಅಡ್ಯಾಪ್ಟರ್. ಸೊ ಇದನ್ನು ಇಲ್ಲಿ ಹಾಕ್ಕೋಬೇಕು ನಾವು. ಈಗ ಹಾಕ್ಕೊಂಡು ಇದರಿಂದ ಇದೊಂದು, ಈ ಅಡ್ಯಾಪ್ಟರ್ ಒಂದು 2,500. ಈ ಚೋಟುದ್ದ ವೈರ್ ಒಂದು 1,250 ಎಕ್ಸ್ಟ್ರಾ. ಸೊ ಇದು ವೈರ್ಗೆ ಮತ್ತು ಈ ಮೈಕ್ ನಾನೇನು ಯೂಸ್ ಮಾಡ್ತೀನಿ ಇವಾಗ, ಅದನ್ನು ಕನೆಕ್ಟ್ ಮಾಡ್ಕೋಬೇಕು. ಸೊ ಅದು ಮಾಡಿಕೊಂಡು ಇಂಟರ್ನಲ್ ಮೈಕ್ ಎಲ್ಲ ಸೆಟಪ್ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಟ್ರಯಲ್ ರನ್ ಒಂದು ಮಾಡ್ತೀನಿ. ನೋಡೋಣ ಮತ್ತೆ ಕೇಳಬೇಕಾಗತ್ತೋ ಇಲ್ಲ ಅದನ್ನೇ ಯೂಸ್ ಮಾಡ್ಬೋದು ಅಂತ. ನಾಳೆ ಬೆಳಿಗ್ಗೆ ಗಾಡಿ ಮೇಲೆ ಸಿಗೋಣ. ಬೈಕಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸ್ಟಾರ್ಟ್ ಆಗ್ತಿಲ್ಲ ಬೈಕ್ ನೋಡಿ. ಸೊ ಹ್ಯಾಂಡಲ್ ಈ ಥರ ಇದ್ದಾಗ ಆನ್ ಆಗುತ್ತೆ, ಬಟ್ ರೈಟ್ ಸೈಡ್ಗೆ ಟರ್ನ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಇನ್ಸ್ಪೆಕ್ಷನ್ ಮಾಡೋಣ. ಓಕೆ, ಇದು ಆನ್ ಆಗಿದೆ, ಇವಾಗ ಸ್ಟಾರ್ಟ್ ಆಗ್ತಿದೆ. ಸ್ವಲ್ಪ ರೈಟಿಗೆ ಟಿಲ್ಟ್ ಮಾಡಿದ ತಕ್ಷಣ ಆಫ್ ಆಗೋಗುತ್ತೆ. ಇದು ಸ್ಟಾರ್ಟ್ ಆಯಿತು, ಆಫ್. ಎಲ್ಲೂ ಲೂಸ್ ಕನೆಕ್ಷನ್ ಆದಂಗಿದೆ. ಸೊ ನಿನ್ನೆ ರಾತ್ರಿ ನಾನು ಬೆಳಿಗ್ಗೆ ಮೋಟೋ ವ್ಲಾಗ್ ಮಾಡೋಣ ಅಂತ, ಟ್ರಯಲ್ ಮೋಟೋ ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಬೆಳಿಗ್ಗೆ ಬಂದು ನೋಡಿದ್ರೆ ಗಾಡಿ ಈ ಪ್ರಾಬ್ಲಮ್. ಓಕೆ, ಇಲ್ಲಿ ಲೂಸ್ ಕನೆಕ್ಷನ್. ಇವಾಗ ಸ್ಟಾರ್ಟ್ ಆಗ್ತಿಲ್ಲ, ಇಗ್ನಿಷನ್ ಇಲ್ಲ, ಬರೀ ಹೆಡ್ಲೈಟ್ ಒಂದು ಆನ್ ಆಗಿದೆ. ಇವಾಗ ಅದು ಇಲ್ಲ. ಓಕೆ, ಕ್ಲಚ್ ಹಿಡಿಬೇಕಿತ್ತು, ಸಾರಿ. ಸೊ ಮೋಸ್ಟ್ಲಿ ಕನೆಕ್ಷನ್ ತೆಗೆದು ಇದು ಮಾಡಬೇಕಾಗತ್ತೆ. ಸೊ ಈ ಥರ ಇದ್ದಾಗ ಕನೆಕ್ಟ್ ಆಗಿದೆ ಬ್ಯಾಟ್ರಿಗೆ, ಬಟ್ ಸ್ವಲ್ಪ ಕೆಳಗಡೆ ಹೋದರೆ ಡಿಸ್ಕನೆಕ್ಟ್ ಆಗ್ತಿದೆ. ಕನೆಕ್ಷನ್ ತೆಗಿಯೋದು ಗೊತ್ತಾಗ್ತಿಲ್ಲ, ಕತ್ಲು ಬೇರೆ, ಸಂಜೆ 6 ಗಂಟೆ ಆಗ್ತಿದೆ ಅಲ್ವ. ಸರಿ ಬಿಡಿ, ಬೆಳಗ್ಗೆ ಚೆಕ್ ಮಾಡ್ಕೊಡೋಣ. ಸೊ ಇನ್ ಕೇಸ್ ಪ್ರಾಬ್ಲಮ್ ಸಾಲ್ವ್ ಆದರೆ ಮೋಟೋ ವ್ಲಾಗ್ ಸೆಟಪ್ ಟ್ರಯಲ್ ಮಾಡ್ತೀನಿ, ಇಲ್ಲಾಂದರೆ ಫ್ಲಾಪ್ ಶೋ. ಓಕೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ.